ರಕ್ಷಿಸು ಭುವನೇಶ್ವರಿಗೆ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಗೆ ಮನದಲ್ಲಿ ಮಹದಾಸಗೀಗೆ ನಿನೆಯದ ಮನದಲ್ಲಿ ನೀನೆಲೆಸಿರುವೆ ದಲಿತರ ಮನದಲ್ಲಿ ಮಹದಾಸಗೀಗೆ ನಿನೆಯದ ಮನದಲ್ಲಿ ನೀನೆಲೆಸಿರುವೆ ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಗೆ ದಲಿತರ ಮನದಲ್ಲಿ ಮಹದಾಸಗೀಗೆ ನಿನೆಯದ ಮನದಲ್ಲಿ ನೀ ನೆಲೆಸಿರುವೆ ದಲಿತರ ಮನದಲ್ಲಿ ಮಹದಾಸಗೀಗೆ ನಿನೆಯದ ಮನದಲ್ಲಿ ನೀ ನೆಲೆಸಿರುವೆ ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ಭುವದಲ್ಲಿ ನೀ ಜನಿಸಿ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ದೇವ ಶ್ರೀ ಮಂಡಾವತಿ ಕಲೆಬೆಳಿಗ್ಗೆ ಗ್ರಾಮದಲ್ಲಿ ನೆರೆಯೂರು ನೆಲೆಸಿ ತಂದೆ ಕಷ್ಟ ಕಾರ್ಪಣ್ಯದಿಂದ ನಡೆಯುತ್ತಿರುವ ಬಡವರು ಕಣ್ಣೀರಲ್ಲಿ ಕೈ ತೊಳೆಯುವ ಬಡವರನ್ನ ಕೈ ಹಿಡಿದು ಕಾಪಾಡಿ ಕರುಣೆ ತೋರುವ ಕಲಿಯುಗದ ಕರುಣಾಮೂರ್ತಿಯಪ್ಪ ನೀವು ತಂದೆ ನಿನಗೆ ತಿಳಿಯಲಾರದೆ ನನ್ನ ಜೀವನ ಚರಿತ್ರೆಯ ನಾನು ಚಿಕ್ಕ ಬೆಳೆಯಿರುವಾಗ ನನ್ನ ತಂದೆ ತಾಯಿಯರು ತೊಟ್ಟಲಿಕ್ಕೆ ಬಾಸಿಂಗ ಕಟ್ಟಿ ನನ್ನ ಮದುವೆ ಮಾಡಿದ್ರಂತೆ ನನಗೆ ತಿಳುವಳಿಕೆ ಬರುವಷ್ಟರಲ್ಲಿ ಗಂಡನನ್ನ ಕಳೆದುಕೊಂಡು ನಾನೀಗ ವಿಧವೆ ಪಟ್ಟವನ್ನು ಹೊತ್ತು ನಿಂತಿರುವೆ ಸಮಾಜ ನನಗೆ ವಿಧವೆ ವಿಧವೆ ಎನ್ನುವ ಮಾತುಗಳನ್ನ ಕೇಳಿ ಅದನ್ನ ಸಹಿಸಿಕೊಳ್ಳದೆ ನನ್ನ ಕೆತ್ತ ತಾಯಿ ತೀರಿ ಹೋದಳು ಇನ್ನು ನನ್ನ ಕೆತ್ತ ತಂದೆ ಮಗಳ ಜೀವನ ಹೀಗಾಗಿದೆ ಅಂತ ಬೀದಿ ಬೀದಿಯಲ್ಲಿ ತುತ್ತು ಅನ್ನಕ್ಕೂ ಕೂಡ ಗತಿ ಇಲ್ಲದಂತೆ ತೆರೆಗಾಗ್ತಾ ಇದ್ದಾರೆ ಇದನ್ನೆಲ್ಲ ನಾನು ಹೇಗೆ ಸಹಿಸಿಕೊಳ್ಳಲೇ ಈ ಸಂಕಷ್ಟವನ್ನ ಹೇಳು ದೇವ ಹೇಳು ಈ ಅನಾದಿಯಾದ ಪರದೇಶಿ ಹೆಣ್ಣಿನ ಗೋಳು ನೀನು ಕಣ್ತೆರೆದು ನೋಡ್ಲಾರಿಯ ದೇವ ನೀನು ಕಣ್ತೆರೆದು ನೋಡ್ಲಾರೆ ಏನಪ್ಪ
ನಾನೇ ನಿನ್ನ ಅಭಿಮಾನಿ, ನನ್ನ ಮಹಾರಾಣಿ, ನೀನೇ ನನ್ನ ಯಜಮಾನಿ. ಎದ್ದು ಚೋಟ ಪ್ರೀತಿ ಪ್ರೀತಿ ಪ್ರೇಮದಲ್ಲಿ ಇಲ್ಲಿ ಎಲ್ಲ ಬರಿಯಾಗ್ತ ಬೇಕು ಒಳ್ಳೆ ಕಲ್ಲು ದೇವರ ಮುಂದೆ ಕಣ್ಣೀರು ಹಾಕಿ ಪರಿಪರಿಯಾಗಿ ಬೇಡಿದರು. ಕಣ್ಣು ತೆರೆದು ನೋಡಲರ ನಿನ್ನ ಕಲ್ಲು ದೇವರು. ಅದನ್ನು ಬಿಟ್ಟು ಈ ನಲ್ಲ ದೇವರ ಮುಂದೆ ಕಣ್ಣೀರು ಹಾಕಿ ಬೇಡಿಕೊಂಡರೆ ನನ್ನ ಈ ಸಿರಿ ಸಂಪತ್ತಿಗೆ ಮಹಾರಾಣಿಯಾಗಿ ಮರೆಯಬಲ್ಲೆ. ಏನಂತೀಯ ಯಶೋದ? ನೋಡಿ, ನೀವು ಸಿರಿ ಸಂಪತ್ತಿನ ಒಡೆಯರಾಗಿರ್ಬೋದು ನಿಜ, ಅದೆಲ್ಲ ನನಗೆ ಹಾಕಿಬೇಕು. ನೋಡಿ, ನೀವು ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ. ಹೊರಟು ಹೋಗಲು ಬಂದಿಲ್ಲ ಯಶೋದ, ಹೊರಟು ಹೋಗಲು ಬಂದಿಲ್ಲ. ಘಟ ಸರ್ಪವಾಗಿ ಎಡಿ ಎತ್ತಿ ನಿನ್ನ ತುಟಿ ಅಂಚನ ಸವಿಜೆ ನಿನ್ನ ಅಮೃತ ಸವಿಯಲು ಬಂದಿರುವೆ. ತುಟಿ ಅಂಚಿನ ಅಮೃತ ಸವಿಯಲು ನೀನು ಘಟ ಸರ್ಪನಾಗಿ ಬಂದಿದ್ಯಾದ್ರೆ ಮುಂಗಿಸಿ ಆಗಿ ನಿನ್ನ ಹೆಡೆಯನ್ನೇ ಕತ್ತರಿಸಿ ನಿನ್ನ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಬೇಕಾದಿತ್ತು. ಎಚ್ಚರ ಎಚ್ಚರ ಎಲೆ ಎಚ್ಚರ ಹೇಳುವ ಎಣ್ಣೆ. ನಿನ್ನ ಈ ಬಿರು ನುಡಿಗಳನ್ನು ಕೇಳಿ ಹೋಗಲು ನಾನೇನು ಷಂಡನಲ್ಲ. ಇವನು ಗಂಡದೆಯ ಪುಂಡ ಪುರುಷ. ಲೇಷದ ಏನು ನಿನ್ನ ಅಂದ ಚಂದ. ಮುಂಜಾನಿನ ಸಮಯದಲ್ಲಿ ಎಣ್ಣೆ ಹಚ್ಚಿ ಬಾಚುವಾಗ ಕರಿಯ ಚಾವರಿ ಅಂತ ಕಾಣುವ ನಿನ್ನ ಕೇಸರಾಶಿವು, ಯೌವನದ ಸಿರಿ ಎತ್ತಿ ತೋರಿಸುವ ನಿನ್ನ ಮುಖವು, ಸೇಬು ಹಣ್ಣಿನಂತ ರಸವತ್ತಾಗಿ ತುಂಬು ತುಳುಕುತ್ತಿರುವ ನಿನ್ನ ಗಲ್ಲಗಳು, ಅರಳಿ ಪುಷ್ಪವಾಗಿ ವ್ಯಕ್ತವಾಗಿ ಬೆಳೆದು ನಿಂತಿರುವ ನಿನ್ನ ಕುಚಗಳನ್ನು ಮನ ತುಂಬಿ ಮರ್ಜಿಸಬೇಕೆಂದಿರುವೆ. ಸಾಕು ಮಾಡೋ ಕಾಮದ ಕತ್ತೆ. ಈ ನಿನ್ನ ವರ್ಣಿಗಳನ್ನು ಕೇಳಿ ನನ್ನ ಪತಿವ್ರತೆ ಧರ್ಮವನ್ನ ನಾನು ಯಾವತ್ತೂ ಬಿಡ್ಲಾರೆ. ಪತಿವ್ರತೆ ಚಿಕ್ಕಂದ್ರಲ್ಲೇ ಮದುವೆ ಆಗಿ ಮುಂದೆ ಪ್ರಾಯಕ್ಕೆ ಬರುವಷ್ಟರಲ್ಲಿ ಗಂಡನನ್ನು ಕಳೆದುಕೊಂಡು ಬಂದ ರಂಡ ಕಣೆ ನೀನು. ಸಾವುಕಾರ, ಇನ್ನೊಂದು ಸರಿ ನುಡಿಯಿದಿರೋ ಕೆಟ್ಟ ಮಾತುಗಳನ್ನ. ನನ್ನ ತಂದೆ ತಾಯಿ ಮಾಡಿದ ತಪ್ಪಿಗೋಸ್ಕರ ನಾನು ಶಿಕ್ಷೆ ಅನುಭವಿಸ್ತಾ ಇದ್ದೀನಿ ಹೊರತು ತಾಳಿ ಕಟ್ಟಿದ ಗಂಡ ಮುಟ್ಟದ ಮೀಸಲು ಎಡೆ ಇದು. ಇದನ್ನ ನೀನು ಉಣ್ಣದ ಬಂದಿದ್ಯಾದ್ರೆ ಈ ಗರತಿಯ ನಿಟ್ಟುಸಲೇ ಸುಟ್ಟು ಹೋಗಬೇಕಾದಿತ್ತು. ಎಚ್ಚರ. ಲೇಷದ ನನ್ನ ಕಾಮದಾಸೆಯನ್ನು ಸುಟ್ಟು ಹಾಕಲು ನೀನೇನು ಭಸ್ಮಾಸುರನ ಮರ್ದನ ಮಾಡಿದ ಶಾಂಭವಿಯೂ ಅಲ್ಲ, ನಾನೇನ್ ಭಸ್ಮಾಸುರನೋ ಅಲ್ಲ. ಸುಮ್ಮನೆ ಅದನ್ನು ಬಿಟ್ಟು ಮನೆಗೆ ಬಂದ ಭಾಗ್ಯಲಕ್ಷ್ಮಿಯನ್ನು ಪೂಜೆ ಮಾಡಿ ಬರಮಾಡಿಕೋ. ಕೆಲವು ಶ್ರೀಮಂತ ಸಾವುಕಾರ, ನಿನ್ನಂತ ಕಾಮುಕನಿಗೆ ಬಲಿದು ಬರುವ ಹೆಣ್ಣು ನಾನಲ್ಲ. ನಿಮ್ಮಂತ ಶ್ರೀಮಂತಿಕೆ ಭಾಗ್ಯಲಕ್ಷ್ಮಿ ಇದೆಯಲ್ಲ, ನಾನು ಮೆಟ್ಟು ಮೆಟ್ಟು ಹರಕು ಚಪ್ಪಲಿಯ ಸಮಾನ. ಕೆಲವು ಶ್ರೀಮಂತ, ನಿಮ್ಮಂತ ಶ್ರೀಮಂತರಿಗೆ 100 ವರ್ಷ ಸೂಳಿಯಾಗಿ ಬದುಕುವುದಕ್ಕಿಂತ ಒಂದೇ ವರ್ಷ ಗರತಿಯಾಗಿ ಮುತ್ತೈದೆಯಾಗಿ ಕೋಲ್ಮಿಂಚಿನಂತೆ ಬದುಕಿ ಬಾಳಿದ್ರೆ ಆ ಹೆಣ್ಣಿಗೊಂದು ಮೋಕ್ಷ. ಲೇಷದ
ನಿನ್ನ ವೇದಾಂತ ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ನಿನ್ನ ಸೀಲೆ ಪಂಚಾಮೃತದ ಊಟ. ಬಡಿಸಬಾರಲಿ ಶ್ರೀಮಂತ, ಒಂದು ಹೆಜ್ಜೆ ಮುಂದಿಟ್ಟು ನನ್ನನ್ನು ಮುಟ್ಟಲು ಬಂದಿದ್ದೆ, ಆದ್ರೆ ಕಾಲಲ್ಲಿರುವ ಮೆಟ್ಟಿನ ಹೊಡೆದು ಬುದ್ಧಿ ಕಲಿಸಬೇಕಾಗತ್ತೆ. ಎಚ್ಚರ, ಇದನ್ನ ತಿಳಿಯದೆ ಪತಿವ್ರತ ಒಂದು ಹೆಣ್ಣಿನ ಶೀಲವನ್ನ ಬಯಸಿ ಬಂದಿರುವ ನಿನ್ನನ್ನ ಈ ಸಮಾಜ ಸುಮ್ಮನೆ ಬಿಡೋದಿಲ್ವೋ? ಎದ್ದು ಬಂದು ಎದೆಗೆ ಒದಿತಾರೆ ಇದೇ ಸಮಾಜದ ನಾರಿಯರು. ಯಶೋದ, ಈ ಸಮಾಜದ ನಾರ್ಯರು ಏ ಯಶೋದ, ಸಾವಿರಾರು ಜನರ ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟದ ದೇವರೆಂಬುದು ಅರಿಯದೆ ಮತ್ತೊಬ್ಬ ಮೆಣ್ಣನಿಗೆ ಶರವು ಹಾಸಿ ಬೀಳುವ ಹೊಲಸು ರಾಣಿಯ ಸಮಾಜದಲ್ಲಿ ಏ ಯಶೋದ, ಬಡತನದ ಗಂಡನಿಗೆ ಮಿಂಡನ ಕಡೆಯಿಂದ ಹಣ ಕೊಟ್ಟು ಅವನ ಇಲ್ಲದ ಸಮಯ ಸಾಧಿಸಿ ಮಿಂಡನನ್ನು ಕರೆದುಕೊಂಡು ಬೀಳುವ ಹೊಲಸು ರಂಡ್ಯರಷ್ಟಲಾಯಿನ ದರಿಯಾದಲ್ಲಿ ಏ ಯಶೋದ, ದೀಪಾವಳಿ ಹಬ್ಬದಂದು ಅನ್ನ ಎಂದು ಆರತಿ ಮಾಡಿ ಅದೇ ಅನ್ನ ಎಂಬ ಪವಿತ್ರ ಶಬ್ದಕ್ಕೆ ಮಾಡಿ ಅರಚಿ ಅದೇ ಅಣ್ಣನ ಕೈಯಿಂದ ಅಂಗ ಸುಖದ ಸವಿದ ಮಂಗ ಜಾತಿಯ ಹೆಣ್ಣುಗಾಸಲಾಯಿನ ದರಿದ್ರ ಕಲಿಯುಗದಲ್ಲಿ ಯಶೋದ, ಮನಸಾರ ಮೆಚ್ಚಿದ ಗೆಳೆಯನಿಗೆ ಬೆಟ್ಟದಷ್ಟು ಇದೆ ಅಂತ ಹೇಳಿ ಅವನ ಇಲ್ಲದ ಸಮಯ ಸಾಧಿಸಿ ಮತ್ತೊಬ್ಬ ಮಿಂಡನಿಗೆ ಶರವು ಹಾಸಿ ಮೂರ್ತಿ ಹಬ್ಬದು ಕೀರ್ತಿ ಇನ್ನೊಬ್ಬದು ಅಂತ ಆದರ ಮಾಡೋ ಹೊಲಸು ರಾಂಡ್ಯರಷ್ಟಲಾಗಿನ ಧ್ವನಿಯಾದಲ್ಲಿ ದೇಶದ ಕಾಲೇಜ್ ಹೋಗ್ತಾನಂತ ಮನೆಯಲ್ಲಿ ಸುಳ್ಳು ಹೇಳಿ ಪಬ್ಬು ಲಾರ್ಜು ರೆಸ್ಟೋರೆಂಟ್ ತಿರುಗಾಡುವ ಹೊಲಸು ರಂಡ್ಯರಷ್ಟಲಾಯಿನ ದರ್ಜ ಕಲಿಯುಗದಲ್ಲಿ ದೇಶದ ಸಾಕಬೇಕಾಯಿ ನಿನ್ನ ಸಮಾಜದ ನಾರಿಯರ ಚರಿತ್ರೆ. ರಾಕ್ಷಸಿ, ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡ್ತಾ ಇದೆಯಲ್ಲ, ಹಾಗಾದ್ರೆ ನಿನ್ನ ಹೆತ್ತ ತಾಯಿ ಕೂಡ ಹಲವಾರು ಜನರಿಗೆ ಸರಕು ಹಾಕಿ ನಿನ್ನನ್ನು ಹೆತ್ತಿರಬೇಕು. ಗಂಗಾ ಮಾತೆ ಸೀತೆ ಸಾಧ್ವೇರಷ್ಟೇ ಪವಿತ್ರವಾದ ತಾಯಿಗೆ ಮಿಂಡನಿಗೆ ಹೋಲಿಸಿ ಮಾತನಾಡುವ ಹೊತ್ತ ಸೂಳೆ ಮುಗಿಯುತ್ತು ನಿನ್ನ ಸೀಲದ ಕತೆ. ನನ್ನ ನೀನು ಮಾಡಬೇಡ. ಏ ಕಾಮ ತುಂಬಿದ ಮಾನವ ಜಾತಿ ಕತ್ತೆ, ಮರ್ಯಾದೆಯಿಂದ ಬಿಡ್ಲೇ ಮಗನ ಅವಳ ಕೈನ. ನನ್ನ ಪ್ರೇಮದ ಚದುರದ ಆಟದಲ್ಲಿ ಅಡ್ಡ ಬಂದ ಯಾರಲ್ಲೇ ನೀನು? ಶ್ರೀಧರ, ತಪ್ಪಲಿ ಆದ ಬಡ ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣಾಕುವ ನಿನ್ನಂತ ದುಷ್ಟ ದುರಂಕಾರಿಗಳಿಗೆ ಒದ್ದ ಬುದ್ಧಿ ಕಲಿಸಲು ಬಂದ ಈ ವೀರ ಪುರುಷ ಶ್ರೀಧರ. ಬಡ ಬಿಕಾರಿ ಸರ್ದಾರ್, ಸುಮ್ಮನೆ ಮರು ಮಾತಾಡದೆ ಹೊರಟೋಗೋ ಇಲ್ಲಿಂದ. ಇಲ್ಲವಾದರೆ ನಿನ್ನ ಪ್ರಾಣಹರಣ ಪಾದ ಸೇರುತ್ತದೆ. ಎಚ್ಚರ. ಏ ಗೌಡ, ನಿನ್ನಂತ ಹೇಡಿ ಕೈಯಾಗ ಪ್ರಾಣ ಬಿಡಕ ನಾನೇನು ಕೈಯಾಗ ಬಳಿ ತೊಟ್ಟಿಲ್ಲ. ಏ ಗೌಡ, ಮಾತಿಗೆ ಮೊದಲು ಬಡ ಬಿಕಾರಿ ಅಂದಲ್ಲ, ಈ ಬಡವ ಒಮ್ಮೆ ಬೋರ್ಗರಿದ ಹೊಂಕರಿಸಿದ್ರೆ ನಿಮ್ಮಂತ ದುಷ್ಟ ಶ್ರೀಮಂತರ ಅಟ್ಟ ಹಸುವೆ ಅಡಿಗೆ ಹೋಗ್ತದೆ. ಗೌಡ, ಸರ್ದಾರ್, ನನ್ನ ಅಟ್ಟ ಆಸ ಅಡುಗಿಸಲು ಬಂದರೆ ಸುತ್ತಿ ಹಾಕಿ ಬಿಡುವೆ ನಿನ್ನನ್ನು. ಸರ್ದಾರ್, ಸುಮ್ಮನೆ ನನ್ನ ಈ ಕಾರ್ಯದಲ್ಲಿ ಅಡ್ಡಿಯಾಗಿ ಬಂದು ನನ್ನ ವೈರತ್ವ ಕಟ್ಟಿಕೊಳ್ಳಬೇಡ. ಹೊರಟೋಗೋ ಇಲ್ಲಿಂದ. ಹೊರಟು ಹೋಗಬೇಕಾಗೌಡ. ಈ ನಿನ್ನ ಗೊಡ್ಡ ಬೆದರಿಕೆ ಹೆದರಿ ಇಂಥ ಬಡ ಹೆಣ್ಣರು ನಿನ್ನಂತ ಕಾಮುಕನ ಕೈಯಲ್ಲಿ ಕೊಟ್ಟು ಹೋಗಲು ನಾನೇನೋ ಸೆಂಡದ ತಿಳಿದಿಲ್ಲ. ಹೇ ಗೌಡ, ನಾನು ಗಂಡದೇ ಪುಂಡ. ಗೌಡ, ನಿನಗೆ ಕೊನೆಯದಾಗ ಒಂದು ಹೇಳ್ತಾ ಇದ್ದೀನಿ, ತಿಳ್ಕೊ. ಇಂಥ ಹಲ್ಕಟ್ಗಿರಿಯನ್ನು ಬಿಟ್ಟು ಒಳ್ಳೆ ಮಾತಿನಿಂದ ಇವಳನ್ನು ಬಿಟ್ಟು ಹೊರಟು ಹೋದ್ರೆ ಸರಿ. ಇರದಿದ್ರೆ ಇವಳನ್ನು ಮುಟ್ಟೆ ತೀರುತ್ತೇನೆ ಎಂದು ಹಠ ಹಿಡಿದ ನಿಂತಿದ್ದ ನಿಜ ಆಗಿದ್ರೆ ನಿನ್ನ ರುಂಡ ಕಡದಾಗಲಿ ಕಟ್ಲಿಲ್ಲ. ಈ ನನ್ನ ದೇಹದಲ್ಲಿ ಕನಕನಗಳ ಹರಿಯುವ ರಕ್ತ ಆದ್ರೆ ಕೊಟ್ಟಿದ ರಕ್ತ ತಿಳಿಲೇ ಮಗನ. ಗಂಡ ಸಾಗಿದ್ರ ಮುಟ್ಟಿ ನೋಡಿ ಮೈನ.
ಈ ಸಮಯದಲ್ಲಿ ಅಡ್ಡಿಯಾಗಿ ಬಂದು ನಿನ್ನ ಪದರನಲ್ಲಿ ಬೆಂಕಿ ಕಟ್ಟಿಕೊಂಡಂತೆ ಸರಿ. ಇಂದಲ್ಲ ನಾಳೆ ಆದರೂ ಅದೇ ಬೆಂಕಿಯಿಂದ ನಿನ್ನನ್ನು ಸುಟ್ಟು ಹಾಕಿ ಬಿಡುವೆ. ಏಕೆ? ಚಂದ್ರೇಗೌಡ ಬರ್ತೇನೆ ಮಗನೇ. ಹೋಗಲೇ ಹನಕಟ್ಟು ಸೋಳೆ ಮಗನೇ ಹೋಗು. ಹೋಗಲೇ ಹಲಕಟ್ಟು ಸೋಳೆ ಮಗನ ಹೋಗು. ನಿನ್ನಂತವನಿಗೆ ಎಂದೂ ಹೆದರುವುದಿಲ್ಲ ಈ ಸೂರ. ಒಂಟಿ ಹೆಣ್ಣು ಸಿಕ್ಕಾಳಂತೇಳಿ ಏರಿ ಹೋಗಿ ಸೂರತನ ತೋರಿಸ್ಲಾಕ ನಿನ್ನಂಗ ಹೇಡಿ ಕುಲದಾಗ ಹುಟ್ಟಿರ್ಲಿಲ್ಲ. ನಾನು ಗಂಡದಿಯ ಪುಂಡ, ವೀರ ಸಂಗೊಳ್ಳಿ ರಾಯನ ಔಷಲಿ ನಂದು. ಹಾ ಯಶೋದ, ನಾನೇನು ಬರ್ತೇನೆ. ನಿಲ್ಲಿ. ಆ ನರನಾಕ್ಷನ ಕೈಯಿಂದ ನನ್ನನ್ನ ಪಾರು ಮಾಡಿದ ನಿಮಗೆ ಧನ್ಯವಾದಗಳು. ಯಾಕಿಷ್ಟೊಂದು ಅವಸರ? ನೋಡು, ಮಕ್ಕಳನ್ನ ಶಾಲೆಗೆ ಬಿಟ್ಟು ಕಾಡಿಗೆ ಹೋಗಿ ಕಟ್ಟಿಗೆ ತೆಗೆದುಕೊಂಡು ಬರ್ಬೇಕು ಅನ್ನೋಷ್ಟ್ರಾಗ ನಿನ್ ಧ್ವನಿ ಕೇಳಿಸ್ತು. ಮಕ್ಕಳನ್ನ ಅಲ್ಲೇ ಹಾದಿ ಮೇಲೆ ಬಿಟ್ಟು ಬಂದಿರುವೆ. ಸ್ವಲ್ಪ ನೀನ್ ನಿಲ್ಲು, ನಾ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ. ತಡಿ, ನಿಮ್ಮ ಮಕ್ಕಳನ್ನ ನಾನ್ ಕರೆದುಕೊಂಡು ಬರ್ತೇನೆ. ನಿಮ್ಮ ಹೆಂಡತಿ ತೀರಿ ಹೋದ್ರು ಕೂಡ ನೀವು ಮರುಮದುವೆ ಯಾಕೆ ಮಾಡ್ಕೊಂಡಿಲ್ಲ? ಇಲ್ಲ ಯಶೋದ, ಇಲ್ಲ. ಯಾಕೆ? ನೋಡು, ಅವಳ ಮುತ್ತಿನಂತೆ ಜೋಡಿಯಾಗಿ ನಕ್ಕ ನಲದಾಡ್ತಿರುವ ಈ ನನ್ನ ಚಿಕ್ಕ ಮಕ್ಕಳಿಗೆ ತಾಯಿ ಧೋರಣೆ ನೀಡುವ ಮಡದಿ ಸಿಕ್ಕರೆ ಈ ನನ್ನ ಮಕ್ಕಳ ಬಾಳು ಕಣ್ಣೀರಿನ ಗೋಳ ಆಗ್ಬಾರ್ದಂತ ಹೇಳಿ ಮರುಮದುವೆ ಮಾಡ್ಕೊಂಡಿಲ್ಲ ಯಶೋದ. ಅಷ್ಟೇ ಯಶೋದ, ಕೊರಳಲ್ಲಿ ತಾಳಿ ಕಾಣ್ತಾ ಇಲ್ವಲ್ಲ, ಯಾಕೆ? ಏನಂತ ಹೇಳಿ ನನ್ನ ಜೀವನದ ಚರಿತ್ರೆ. ನಾನು ಪ್ರಾಯದ ವಯಸ್ಸಿಗೆ ಬರುವಷ್ಟರಲ್ಲಿ ತಾಳಿ ಕಟ್ಟಿದ ಗಂಡ ತೇರಿಗೆ ಹೋದ. ನಾನು ಈ ಸಮಾಜದಲ್ಲಿ ವಿಧವೆ ಪಟ್ಟವನ್ನ ಹೊತ್ತು ನಿಂತಿರುವೆ. ಈ ಪರದೇಶಿ ಹೆಣ್ಣಿನ ಗೋಳು ಕೇಳುವವರು ಯಾರು? ಅಳಬೇಡ ಯಶೋದ, ಅಳಬೇಡ. ಆ ಸೃಷ್ಟಿಕರ್ತ ಬ್ರಹ್ಮಣ್ಯ ನಮ್ಮ ಹಣೆ ಬರ ಹಿಂಗ ಬರ್ತಿರುವಾಗ ಯಾರಿಗಾದ್ರು ಏನ್ ಪ್ರಯೋಜನ? ನೋಡು, ಪಾಲಿಗೆ ಬಂದದ್ದನ್ನು ಪಂಚಾಮೃತ ಎಂದು ಸ್ವೀಕರಿಸಲೇಬೇಕು ಯಶೋದ. ನಿಮ್ಮ ಮಾತು ನಿಜ. ಆದ್ರೆ ಈ ಸಮಾಜದಲ್ಲಿ ಗಂಡಸರಿಗೆ 10 ಮದುವೆ ಮಾಡಿಕೊಳ್ಳುವ ಅಧಿಕಾರ ಕೊಟ್ಟಿದೆ. ಆದ್ರೆ ಒಂದು ಹೆಣ್ಣು ಒಂದು ಸಾರಿ ಮದುವೆ ಆದ್ರೆ ಮುಗಿದು ಹೋಯ್ತು. ಅವಳ ಗಂಡ ತೀರಿ ಹೋದ ನಂತರ ಆ ಹೆಣ್ಣಿನ ಜೀವನ ಕಥೆ ಮುಗಿತು ಅಂತ ತಿಳ್ಕೊಳ್ಬೇಕು. ನಾನೀಗ ತಿಳುವಳಿಕೆ ಬರುವಷ್ಟರಲ್ಲಿ ಗಂಡನನ್ನ ಕಳೆದುಕೊಂಡು ಗಂಡನ ಮುಖವನ್ನೇ ನೋಡದೆ ಈ ಸಮಾಜದಲ್ಲಿ ವಿಧವೆ ಪಟ್ಟವನ್ನ ಹೊತ್ತು ನಿಂತ ಹೆಣ್ಣು ನಾನು. ನೋಡಿ, ದಯವಿಟ್ಟು ಈ ಕೆಟ್ಟ ನೀತಿಯನ್ನ ಸುಟ್ಟು ಹಾಕಿ ನನ್ನ ಬಾಳಿನ ಬದುಕಿಗೆ ಒಂದು ತಕ್ಕ ಉತ್ತರ ನೀವು ಕೊಡುವಿರಾ? ಬೇಡ ಯಶೋದ, ಬೇಡ. ನಿನಗೆ ಈಗಾಗ್ಲೇ ಹೇಳಿಲ್ವೇ, ನನಗ ಮಡದಿಗಿಂತ ಈ ನನ್ನ ಮಕ್ಕಳ ಬದುಕನ್ನೇ ಮುಖ್ಯ. ದಯವಿಟ್ಟು ಆ ಮದುವೆ ವಿಚಾರ ಬೇಡ ಯಶೋದ, ಬೇಡ. ಈ ನಿಮ್ಮ 2 ಮಕ್ಕಳನ್ನ ನನ್ನ ಮಕ್ಕಳು ಅಂತ ತಿಳಿದುಕೊಳ್ತೀನಿ. ದಯವಿಟ್ಟು ನಿಮ್ಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನನಗೊಂದು ಬಾಳು ಕೊಟ್ಟು ಪುಣ್ಯ ಕಟ್ಕೊಳ್ಳಿ. ನಿಮ್ಮ ಕಾಲು ಹಿಡಿದು ಬೇಡ. ಇದೇಳು ಯಶೋದ, ಇದೇನ್ ಮಾಡ್ತಾ ಇರುವೆ? ಸ್ಕೂಲ್ ಬಸ್ ಬಂತು ಕಾಣುತ್ತೆ. ಬಸ್ವಾ, ಸ್ಕೂಲ್ ಬಸ್ ಹಾರ್ನ ಹೊಡಿತಾ ಇದ್ದೇನೋ? ಯಶೋದ, ಸ್ವಲ್ಪ ನಾನು ಮಕ್ಕಳನ್ನ ಶಾಲೆಗೆ ಬಿಟ್ಟು ಬರ್ತೀನಿ. ಸ್ವಲ್ಪ ನಿಲ್ಲು. ಆಯ್ತು, ಬೇಗ ಬಂದ್ಬಿಡಿ. ಮಕ್ಕಳ ಮೇಲೆ ಎಷ್ಟೊಂದು ಹಂಬಲ ಇವರಿಗೆ. ಇಂಥ ಮಕ್ಕಳಿಗೆ ತಾಯಿಯಾಗುವ ಭಾಗ್ಯವನ್ನ ಕರುಣಿಸುವುದೀಗ, ಕರುಣಿಸು. ಯಶೋದ, ಇಂಥ ಚಿಕ್ಕ ಮಕ್ಕಳನ್ನ ಬೆನ್ನಿ ಕಟ್ಕೊಂಡು ಬದುಕೋದು ಅಷ್ಟೊಂದು ಸರಿ ಎಂದು ವಿಚಾರಿಸುವ ನೀನು? ನೋಡಿ, ಸರಿ ತಪ್ಪು ವಿಚಾರಿಸುವುದ್ರಲ್ಲಿ ಏನಿಲ್ಲ. ಮೊದಲು ನಿಮ್ಮ ವಿಚಾರ ಏನು ಅಂತ ತಿಳಿಸಿ. ನೋಡು, ಈ ನನ್ನ 2 ಮಕ್ಕಳನ್ನ ನೀನು ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತ ತಿಳಿ ಜೋಪಾನ ಮಾಡ್ತೀನಿ ಅಂತ
ಈ ಖಾಜಾ ಮನ್ನವಲ್ಲಿ ಸಾಕ್ಷಿಯಾಗಿ ಮೇಲಾಗಿ ಈ ಕುಂತದ ದೈವದ ಸಾಕ್ಷಿಯಾಗಿ ನೀನು ಮಾತು ಕೊಟ್ರೆ ಮಾತ್ರ ನಾನೇನ್ ಮದುವೆ ಮಾಡ್ಕೊತೀನಿ ಯಶೋಧ. ನೋಡಿ, ದೈವದ ದೇವರಾದ ಆ ಮಣ್ಣವಲಿ ಸಾಕ್ಷಿಯಾಗಿ, ಜನ್ಮ ಕೊಟ್ಟ ತಂದೆ ತಾಯಿ ಸಾಕ್ಷಿಯಾಗಿ ಹೇಳುವೆ, ನಿಮ್ಮ ಮಕ್ಕಳನ್ನ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುವೆ. ಇದು ನಿಮ್ಮ ಪಾದದಾನಿಗೂ ಸತ್ಯ. ನಡೆ ಯಶೋಧ, ನಡೆ ಯಶೋಧ. ನನ್ನೊಲವೇ ಬಾರೆ. ಬಾ ಯಶೋಧ ಬಾ, ಇನ್ನೇಕೆ ತಡ? ಇದೇ ಖಾಜಾ ಮಂಡಾವಲಿ ಎದುರಿಗೆ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಹಣೆಗೆ ಅರಿಶಿನ ಕುಂಕುಮ ಹಚ್ಚಿ ನಿನ್ನನ್ನು ಮಾತು ಕೊಟ್ಟ ಮಡದಿ ಎಂದು ಸ್ವೀಕರಿಸ್ತೀನಿ. ಬಾ ಯಶೋಧ ಬಾ. ಯಶೋಧ, ಹಣೆಕ್ಕಿ ಕೂಡಿದ ಬಳಿಕ ಹಡೆದವರು ಬೇಕಾಗಿಲ್ಲ ಎಂಬ ನಾನುಡಿ ಸತ್ಯವಾಯ್ತದೆ ಯಶೋಧ. ಇದೇ ಸಂತೋಷ ಸಮಯದಾಗ ಒಂದು ಸಿಹಿ ಮುತ್ತಿನ ಕಾಣಿಕೆ ನೀಡುವಾರೆ ನನ್ ಚಿನ್ನ. ಆಯ್ತು, ನಿಮ್ಮ ಆಸಂತ್ಯ. ನನ್ನೊಲವೇ ಬಾರೆ. ನನ್ನ ಚೆಲುವೆ ಬಳಿ ಬಾರೆ. ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ಬಳಿ ಬಾರೆ ನನ್ನ ಸನಿಯಕ್ಕೆ. ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆನಿ, ನನ್ನ ಉಸಿರಿಗೆ ಉಸಿರಾದೆನಿ, ನೀನು ನೀನು. ಸಿಹಿ ಮುಟ್ಟಿನ ಕಾಣಿಕೆ ಬಳಿ ಬಾರೆ ನನ್ನ ಸನಿಯಕ್ಕೆ. ಸಿಹಿ ಮುಟ್ಟಿನ ಕಾಣಿಕೆ ಬಳಿ ಬಾರೆ ನನ್ನ ಸನಿಯಕ್ಕೆ.
La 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 ಬನ್ನಿ ಅಪ್ಪಗೆ. ಮೊದಲು ನಮ್ಮ ಮನೆಗೆ ಹೋಗಿ ನನ್ನ ತಂದೆಯ ಆಶೀರ್ವಾದವನ್ನು ಪಡೆದುಕೊಂಡು ಬರೋಣ. ಯಶೋದ, ನಿಮ್ ತಂದೆಯವರು ಇತ್ತ ಕಡೆಗೆ ಬರ್ಲಿಕ್ಕಿದ್ದಾರ ನೋಡಲಿ. ಮಗಳೇ ಯಶೋದ, ಏನಮ್ಮ ಇದು? ಅಪ್ಪಾಜಿ, ಕ್ಷಮಿಸು ಅಪ್ಪಾಜಿ. ನಿಮಗೆ ತಿಳಿಸಲಾರ್ದೆ ನಾವಿಬ್ರು ಮದುವೆ ಮಾಡ್ಕೊಂಡ್ ಬಿಟ್ಟಿದ್ದೀವಿ. ರೋಗಿ ಬಯಸಿದ್ದು ಹಾಲು ಹಣ್ಣ, ಡಾಕ್ಟರ್ ಹೇಳಿದ್ದು ಹಾಲು ಹಣ್ಣ ಎಂಬಂತೆ ಐತಮ್ಮ. ಅಪ್ಪಾಜಿ, ನಮಗಿಬ್ಬರಿಗೂ ಆಶೀರ್ವಾದ ಮಾಡಿ. ನಿಮ್ಮ ಬಾಳು ಬಂಗಾರವಾಗಲಿ ಅಮ್ಮ. ಮಗಳೇ ಯಶೋದ, ನಿನ್ನ ನಿನ್ನ ತವರ ಮನೆ ಒಡವೆ ವಸ್ತ್ರಗಳನ್ನು ತೆಗೆದುಕೊಳ್ಳಮ್ಮ. ಶ್ರೀಧರ್, ಈ ಉಂಗುರವನ್ನು ನೀ ತೆಗೆದುಕೊಳ್ಳಪ್ಪ. ಶ್ರೀಧರ್, ನೀನೊಬ್ಬ ಈ ಸಮಾಜದ ವಿಧವೆ ಎಂಬುವ ಕಟ್ಟಪ್ಪನೆ ಕಳೆದು ಹಾಕಿ ಒಬ್ಬ ವಿಧವೆಗೆ ತಾಳಿ ಭಾಗ್ಯ ಕೊಟ್ಟ ಮಹಾನ್ ನಾಯಕನಪ್ಪ ನೀನು. ನಿಮ್ಮ ಆಯ್ತು, ಮನೆ ಕಡೆ ಹೋಗೋಣ ನಡಿ. ಅಪ್ಪಾಜಿ, ನೀವು ಕಾಶಿ ಯಾತ್ರೆ ಮುಗಿಸ್ಕೊಂಡು ಬೇಗ ಬಂದ್ಬಿಡಿ.